ದಿನದಲ್ಲಿ 10 ಸರಿಗಿಂತ ಜಾಸ್ತಿ ತೇಗ್ತಾ ಇದ್ದೀನಿ, ಪದೇ ಪದೇ ತೇಗ್ತಾ ಇದ್ದೀನಿ ಅಂದರೆ ಯಾರಿಗೇ ಆಗಲಿ ಒಂಥರ ಅನೀಸಿನೆಸ್ಸು, ಅವ್ರಿಗೂ ಒಂಥರ ಹಿಂಸೆ ಆಗುತ್ತೆ, ಪಕ್ಕದಲ್ಲಿರೋರಿಗೂ ಹಿಂಸೆ. ಈಗ ತೇಗೋದನ್ನೋದು ಎಲ್ಲರಿಗೂ ಆಗುತ್ತೆ, ಬಟ್ ತುಂಬ ಎಕ್ಸೆಸಿವ್ ಆಗಿ ರಿಪೀಟೆಡ್ ಆಗಿ ಆಗ್ತಾ ಇದೆ. ತುಂಬ ಜಾಸ್ತಿ ಹೊತ್ತು ತೇಗ್ತಾ ಇರ್ತೀನಿ, ಕಂಟಿನ್ಯೂಸ್ ಆಗಿ ಊಟ ಮಾಡಿದ ತಕ್ಷಣ ತೇಗ್ತಾ ಇರ್ತೀನಿ, ತುಂಬ ಗಟ್ಟಿಯಾಗಿ ತೇಗ್ತಾ ಇದ್ದೀನಿ ಅಂದಾಗ ಕೆಲವೊಂದು ಕಾರಣಗಳಿರ್ಬೋದು. ಈಗ ಅಸಿಡಿಟಿ, ಗ್ಯಾಸ್ಟ್ರಿಕ್ ಆಮ್ಲೀಯತೆ ಅನ್ನೋದು ಪದೇ ಪದೇ ಅನ್ನನಾಳಕ್ಕೆ ಬರ್ತಾ ಇರುತ್ತೆ. ಕೆಲವರಿಗೆ ವೀಕ್ ಆಗಿರುತ್ತೆ ವಾಲ್ವ್ ಅನ್ನೋದೇ ಅನ್ನನಾಳ ಜಠರದ ಮಧ್ಯ. ಎರಡನೇದು ಅವ್ರಿಗೆ ಜಠರದ ಲೈನಿಂಗಲ್ಲಿ H. ಪೈಲೋರಿ ಹೆಲಿಕೋಬ್ಯಾಕ್ಟರ್ ಅಂತ ಕೆಲವರಿಗೆ ಬ್ಯಾಕ್ಟೀರಿಯಾ ಕೂತಿರುತ್ತೆ. ಅದು ಹಲವಾರು ಗ್ಯಾಸ್ಟ್ರಿಕ್ ಈ ಗುಣಲಕ್ಷಣಗಳಿರುತ್ತೆ, ಅದರಲ್ಲಿ ಈ ತೇಗೋದು ಒಂದು. ಮೂರನೇದು ಕೆಲವರಿಗೆ ಈ ಅನ್ನ ಅಥವಾ ಆಹಾರ ಲಿಕ್ವಿಡ್ ಏನೇ ಇರಲಿ ಅದು ಜಠರದಲ್ಲಿ ಜಾಸ್ತಿ ಹೊತ್ತು ಕೂತ್ಕೊತಾ ಇರುತ್ತೆ. ಅವಾಗ ಏನಾಗುತ್ತೆ, ಓವರ್ ಫರ್ಮೆಂಟೇಷನ್ ಆಗಿ ಅದರಿಂದನೂ ಜಾಸ್ತಿ ತೇಗ್ತಾ ಇರ್ತಾರೆ.